ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಖಾತೆ ತೆರೆದೇ ತೆರೆಯುತ್ತೆ. ಅದರ ಖಾತೆ ಮೊದಲ ನಂಬರ್ ಅದು ಮಂಡ್ಯ ಕ್ಷೇತ್ರ ಆಗಿರುತ್ತೆ ಅಂತ ಬೆಂಗಳೂರಿಂದ ಡೆಲ್ಲಿವರೆಗೂ ನಾಯಕರು ವಿಶ್ವಾಸ ಇಟ್ಕೊಂಡವ್ರೆ. ಅಷ್ಟರ ಮಟ್ಟಿಗೆ ವಿಶ್ವಾಸ ಇಡ್ಲಿಕ್ಕೆ ಕಾರಣ ಏನು ಅಶೋಕ್ ಜಯರಾಮ್ ಅವರ ಮೇಲೆ? ಅಶೋಕ್ ಜಯರಾಮ್ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗನ್ಸುತ್ತೆ ಈ ಕಳೆದ ಒಂದು ವರ್ಷದಿಂದ ನಡೆದಂಥ ಸಂಘಟನೆ ನಮಗೆ ದೊರೆತಂಥ ಮಾರ್ಗದರ್ಶನ, ಜೊತೆಗೆ ಈ ಕೇಂದ್ರದಿಂದ ಹೆಚ್ಚಾಗಿ ಮಂಡ್ಯದ ಹೆಡ್ ಕ್ವಾರ್ಟರ್ ಅಂತೇಳಿ ಮಂಡ್ಯ ಜಿಲ್ಲೆ ಹೆಡ್ ಕ್ವಾರ್ಟರ್ ಅಂತೇಳಿ ಮಂಡ್ಯ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ಕೊಟ್ಟಂಥ ಗಮನ, ಇವೆಲ್ಲವೂ ಏನಂತೇಳಿದ್ರೆ ಜನರಲ್ಲಿ ಒಂದು ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಏನಂತೇಳಿದ್ರೆ ಮಂಡ್ಯದಕ್ಕೆ ಮಂಡ್ಯನ ಹೆಚ್ಚಿನ ರೀತಿಯಲ್ಲಿ ಕೇಂದ್ರ ಸರ್ಕಾರ ಗಮನಿಸ್ತಾ ಇದೆ. ವಿಶೇಷವಾದಂಥ ಒಂದು ಏನು ಅಭಿವೃದ್ಧಿಯ ಪ್ಯಾಕೇಜ್ಗಳು ಮಂಡ್ಯಕ್ಕೆ ಬರಲಿದೆ, ಮಂಡ್ಯಕ್ಕೆ ಹೊಸ ಹೊಸ ಯೋಜನೆಗಳು ಬರಲಿದೆ ಅಂತೇಳಿ ಜನರು ಕೂಡ ಭಾಳ ನಿರೀಕ್ಷೆಯಿಂದ ಇದ್ದಾರೆ. ಒಂದು ರೀತಿಯಲ್ಲಿ ಭಾಳ ಹಳೆಯ ಎರಡು ಪಾರ್ಟಿಗಳನ್ನ ನೋಡಿ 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 ಭಾಳ ಬೇಸತ್ತಿರುವಂಥ ಪರಿಸ್ಥಿತಿ ಕೂಡ ಇದೆ ಜನರಲ್ಲಿ. ಅದೆಲ್ಲವನ್ನು ನೋಡ್ತು ಅಂತೇಳಿದ್ರೆ ಒಂದು ಪೂರಕವಾದ ವಾತಾವರಣ ಸೃಷ್ಟಿಯಾಗಿದೆ. ಮತ್ತು ನಮ್ಮ ಪರಿಶ್ರಮವೂ ಕೂಡ ಈ ಕಳೆದ ಒಂದು 8 ತಿಂಗಳಿಂದ ಪಕ್ಷ ಸಂಘಟನೆ ವಿಚಾರವಾಗಿ ಎಲ್ಲದ ವಿಚಾರವಾಗಿ ಭಾಳ ಒಂದು ರೀತಿಯ ಪೂರಕವಾದ ವಾತಾವರಣ ಸೃಷ್ಟಿಯಾಗಿದೆ ಅಂತೇಳಿ ನಾನಂತೂ ಭಾವಿಸ್ತೇನೆ.